Hello students, good morning everyone. Today let us start with the new part of your unit 1, diversity in the living world. So part 4 na ivattu ನೀವು ಸ್ಟಡಿ ಮಾಡ್ತೀರಾ. ಅದರಲ್ಲಿ ಫೈಲಮ್ Ctenophora and ಫೈಲಮ್ Platyhelminthes. Today I will tell you about two phylums which are the phylums of non-chordates. Non-chordates ಅಲ್ಲಿ ಬರುವಂಥ ಫೈಲಮ್ಸ್ ಇದು ಚಾಪ್ಟರ್ 4 ಆನಿಮಲ್ ಕಿಂಗ್ಡಮ್ ಅಲ್ಲಿ ಬರುತ್ತೆ. ಸೊ ಫಸ್ಟ್ ಫೈಲಮ್ ದಟ್ ಇಸ್ Ctenophora. ದೀಸ್ ಆರ್ ಕಾಮನ್ಲಿ ಕಾಲ್ಡ್ ಆಸ್ ಕೂಮ್ ಜೆಲೀಸ್. ಇದನ್ನು ಕೂಮ್ ಜೆಲೀಸ್ ಅಂತ ಹೇಳ್ತೀವಿ. ವೈ? ಬಿಕಾಸ್ ಇಟ್ಸ್ ಹಿಯರ್ ಯು ವಿಲ್ ಬಿ ಹ್ಯಾವಿಂಗ್ ಕೂಮ್ ಲೈಕ್ ಸ್ಟ್ರಕ್ಚರ್ಸ್ ಫುಲ್ ಎಲ್ಲ ಅಟ್ಯಾಚ್ ಆಗಿರುತ್ತೆ, ಮತ್ತು ಇದು ಸಾಫ್ಟ್ ಬಾಡಿಡ್ ಇರುತ್ತೆ. ಸೊ ಇದನ್ನು ಜೆಲ್ಲೀಸ್ ಅಂತ ಹೇಳ್ತೀವಿ. ಸೊ ದಿಸ್ ಇಸ್ ಹೌ ಇಟ್ ವಿಲ್ ಬಿ ಲೈಕ್ ದಿಸ್. ಈ ಥರ ಕೂಮ್ ಥರ ಇರುತ್ತೆ, ಇಲ್ಲೆಲ್ಲ ಕೂಮ್ ಶೇಪ್ಡ್ ಸ್ಟ್ರಕ್ಚರ್ಸ್ ಇಲ್ಲಿ ಅಟ್ಯಾಚ್ ಆಗಿರುತ್ತೆ. ಹಿಯರ್ ಇಟ್ ವಿಲ್ ಬಿ ಲೈಕ್ ಯುವರ್ ಫುಟ್ಬಾಲ್ ಸ್ಟ್ರಕ್ಚರ್. ಓಕೆ, ಕೂಮ್ ಜೆಲ್ಲೀಸ್ ದೇ ಆರ್ ಕಾಮನ್ಲಿ ಕಾಲ್ಡ್ ಆಸ್ ಕೂಮ್ ಜೆಲ್ಲೀಸ್. ಹ್ಯಾಬಿಟ್ ಏನು ಇದೆಲ್ಲಿರುತ್ತೆ ಅಂತ ಹೇಳಿದರೆ, ಎಲ್ಲಿ ವಾಸವಾಗುತ್ತೆ ಅಂದರೆ ಮರೈನ್. ದ್ಯಾಟ್ ಮೀನ್ಸ್ ಇಟ್ ಲೀವ್ಸ್ ಇನ್ ಸಾಲ್ಟ್ ವಾಟರ್. ಸಾಲ್ಟ್ ವಾಟರ್ ಅಂದರೆ ಸಿಯಲ್ಲಿ, ಓಷನಲ್ಲಿ ಎರಡು ಜಾಗದಲ್ಲಿ ಇರುತ್ತೆ. ಆ್ಯಂಡ್ ಇಟ್ ಈಸ್ ಸಾಲಿಟರಿ ಅಂದರೆ ಸಿಂಗಲ್ ಆಗಿರುತ್ತೆ. ಒನ್ ಆ್ಯನಿಮಲ್ ವಿಲ್ ಲೀವ್ ಸಿಂಗಲ್. ಇದು ಕಾಲನಿಯಲ್ಲಿ ಇರೋದಿಲ್ಲ, ಎಲ್ಲ ಆ್ಯನಿಮಲ್ಸ್ ಸೇರಿಕೊಂಡು ಗ್ರೂಪ್ ಮಾಡಿಕೊಂಡು ಇರೋದಿಲ್ಲ. ಇಲ್ ಬಿ ಲೈಕ್ ಸಾಲಿಟರಿ, ಸಿಂಗಲ್ ಆಗಿರುತ್ತೆ. ಆ್ಯಂಡ್ ಪೆಲಾಜಿಕ್ ಅಂತ ಹೇಳಿದ್ರೆ ಯೂಶ್ವಲಿ ಲೋವರ್ ರೀಜನಲ್ಲಿ, ಸಮುದ್ರದಲ್ಲಿ ಇರುವಂಥ ಲೋವರ್ ರೀಜನಲ್ಲಿ ಮತ್ತು ತುಂಬ ಕತ್ಲೆ ಇರುವಂಥ ರೀಜನಲ್ಲಿ ಇರುತ್ತೆ. ಡೈಜೆಸ್ಟಿವ್ ಸಿಸ್ಟಮ್ ಇನ್ಕಂಪ್ಲೀಟ್ ಆಗಿರುತ್ತೆ, ಅಂದರೆ ಮೌತ್ ಏನಸ್ ಇದು ಏನೂ ಇರೋದಿಲ್ಲ. ಆ ಥರ ನಿಮಗೆ ಡೈಜೆಸ್ಟಿವ್ ಸಿಸ್ಟಮ್ ಅಲ್ಲಿ ಬರುವಂಥ ಈಸೋಫೆಗಸು, ಸ್ಟಮಕ್, ಸ್ಮಾಲ್ ಇಂಟೆಸ್ಟೈನ್, ಲಾರ್ಜ್ ಇಂಟೆಸ್ಟೈನ್ ಈ ಥರ ಯಾವುದೇ ಕೂಡ ಡೈಜೆಸ್ಟಿವ್ ಟ್ರ್ಯಾಕ್ಟ್ ಇರೋದಿಲ್ಲ. ಡೈಜೆಷನ್ ಇಂಟ್ರಾಸೆಲ್ಯುಲರ್ ಆ್ಯಂಡ್ ಎಕ್ಸ್ಟ್ರಾ ಸೆಲ್ಯುಲರ್, ಸೆಲ್ ಒಳಗಡೆ ಆಗುತ್ತೆ ಅಥವಾ ಸೆಲ್ ಹೊರಗಡೆ ಡೈಜೆಷನ್ ಆಗುತ್ತೆ. ರೆಸ್ಪಿರೇಟರಿ ಸಿಸ್ಟಮ್ ಆಬ್ಸೆಂಟ್ ಆಗಿರುತ್ತೆ, ಸರ್ಕ್ಯುಲೇಟರಿ ಸಿಸ್ಟಮು ಕೂಡ ಆಬ್ಸೆಂಟ್ ಆಗಿರುತ್ತೆ. ಆಬ್ಸೆಂಟ್ ಇದ್ದಾಗ ಏನಾಗುತ್ತೆ, ವೆನ್ ವಾಟರ್ ವಿಲ್ ಬಿ ಎಂಟರಿಂಗ್ ಇನ್ಸೈಡ್ ಆ್ಯಂಡ್ ಗೋಯಿಂಗ್ ಔಟ್ಸೈಡ್, ಥ್ರೂ ವಾಟರೇ ನಿಮಗೆ ಆಕ್ಸಿಜನ್ ಸಪ್ಲೈ ಆಗುತ್ತೆ, ಬೇಕಾಗಿರುವಂಥ ಎಲ್ಲ ನ್ಯೂಟ್ರಿಯೆಂಟ್ಸ್ ಆಲ್ಮೋಸ್ಟ್ ಸಪ್ಲೈ ಆಗ್ತಿರುತ್ತೆ. ಎಕ್ಸ್ಕ್ರೀಟರಿ ಸಿಸ್ಟಮ್ ಇಸ್ ಥ್ರೂ ಬಾಡಿ ಸರ್ಫೇಸ್ ಮುಖಾಂತರ ನೈಟ್ರೋಜನಸ್ ವೇಸ್ಟ್ ಏನಾಗುತ್ತೆ, ಅದು ದ ನೈಟ್ರೋಜನಸ್ ವೇಸ್ಟ್ ಆರ್ ಎಕ್ಸ್ಕ್ರೀಟೆಡ್ ಔಟ್ through the body surface. And nervous system, only a network of neurons are there. ಓಕೆ, ನೆಟ್ವರ್ಕ್ ಆಫ್ ನ್ಯೂರಾನ್ಸ್ ಹೈಡ್ರಾದಲ್ಲಿ ಸಿಲೆಂಟ್ರೇಟಾದಲ್ಲಿ ನೋಡಿದ್ರಲ್ಲ ಅದೇ ಥರ ಇಲ್ಲೂ ಕೂಡ ಇರುತ್ತೆ. ನ್ಯೂರಾನ್ ಅಂತ ಹೇಳಿದ್ರೆ ದೀಸ್ ಆರ್ ದ ಸ್ಟ್ರಕ್ಚರಲ್ ಆ್ಯಂಡ್ ಫಂಕ್ಷನಲ್ ಯೂನಿಟ್ ಆಫ್ ದ ಬ್ರೇನು ನ್ಯೂರಾನ್ಸಿಂದ ಫಾರ್ಮ್ ಆಗುತ್ತೆ. ಇಲ್ಲಿ ಬ್ರೇನ್ ಆರ್ಗನ್ ಏನು ಡೆವಲಪ್ ಆಗಿರೋದಿಲ್ಲ, ಟಿಶ್ಯೂನು ಡೆವಲಪ್ ಆಗಿರೋದಿಲ್ಲ, ಬರೀ ಸೆಲ್ಸು, ನೆಟ್ವರ್ಕ್ ಆಫ್ ಸೆಲ್ಸ್, ಆ ಸೆಲ್ಸೇ ಗುಂಪಾಗಿ ಇರುತ್ತೆ. ದೆನ್ ರಿಪ್ರೊಡಕ್ಟಿವ್ ಸಿಸ್ಟಮ್ ಬಗ್ಗೆ ಹೇಳಬೇಕಾದ್ರೆ, ಓನ್ಲಿ ಸೆಕ್ಷುವಲ್ ರಿಪ್ರೊಡಕ್ಷನ್ ಟೇಕ್ಸ್ ಪ್ಲೇಸ್ ಆ್ಯಂಡ್ ದೇ ಆರ್ ಹರ್ಮೋಫ್ರೋಡೈಟ್ಸ್ ಅಂತ ಹೇಳಿದರೆ ಬೋತ್ ಮೇಲ್ ಆ್ಯಂಡ್ ದ ಫೀಮೇಲ್ ಸೆಕ್ಷುವಲ್ ಪಾರ್ಟ್ ಆರ್ ದ ಬೋತ್ ಮೇಲ್ ಆ್ಯಂಡ್ ದ ಫೀಮೇಲ್ ಗ್ಯಾಮೆಟ್ಸ್ ಆರ್ ಪ್ರೆಸೆಂಟ್ ಇನ್ ದ ಸೇಮ್ ಆರ್ಗನಿಸಮ್. ಇವಾಗ ಹ್ಯೂಮನ್ಸಲ್ಲಿ ಆ ಥರ ಮೇಲ್ಸ್ ಆರ್ ಡಿಫ್ರೆಂಟ್ ಆ್ಯಂಡ್ ಫೀಮೇಲ್ಸ್ ಆರ್ ಡಿಫ್ರೆಂಟ್ ಅಲ್ವಾ, ಆ ಥರ ಇರೋದಿಲ್ಲ. ಒಂದೇ ಆರ್ಗ್ಯಾನಿಸಮಲ್ಲಿ ಮೇಲ್ ರಿಪ್ರೊಡಕ್ಟಿವ್ ಪಾರ್ಟು ಕೂಡ ಇರುತ್ತೆ, ಫೀಮೇಲ್ ರಿಪ್ರೊಡಕ್ಟಿವ್ ಪಾರ್ಟು ಕೂಡ ಇರುತ್ತೆ. ಅದನ್ನು ಹರ್ಮೋಫ್ರೋಡೈಟ್ಸ್ ಅಂತ ಹೇಳ್ತೀವಿ. ಓಕೆ, ದೆನ್ ಫರ್ಟಿಲೈಸೇಷನ್ ಇಸ್ ಎಕ್ಸ್ಟರ್ನಲ್ ಅಂತ ಹೇಳಿದರೆ ಇಟ್ ವಿಲ್ ಟೇಕ್ ಪ್ಲೇಸ್ ಔಟ್ಸೈಡ್ ದ ಬಾಡಿ ಆಫ್ ದ ಫೀಮೇಲ್ ಬಾಡಿಯಿಂದ ಹೊರಗಡೆ ಫರ್ಟಿಲೈಸೇಷನ್ ಆಗುತ್ತೆ. ಸೊ ಡೆವಲಪ್ಮೆಂಟ್ ಇಸ್ ಡೆವಲಪ್ಮೆಂಟ್ ಏನಾಗಿರುತ್ತೆ, ಇಂಡೈರೆಕ್ಟ್ ಡೆವಲಪ್ಮೆಂಟ್ ಅಂತ ಹೇಳಿದರೆ ಲಾರ್ವಲ್ ಸ್ಟೇಜಸ್ ಇರುತ್ತೆ. ಲಾರ್ವಾ ಏನಾಗುತ್ತೆ, ತನ್ನ ಪೇರೆಂಟ್ ಥರ ಕಾಣೋದಿಲ್ಲ. ಯಾವುದೋ ಒಂದು ಸ್ಟೇಜಲ್ಲಿ ದಟ್ ಡೆವಲಪಿಂಗ್ ಎಂಬ್ರಿಯೋ ವಿಲ್ ನಾಟ್ ಬಿ ಲೈಕ್ ಇಟ್ಸ್ ಪೇರೆಂಟ್, ಅದನ್ನು ಲಾರ್ವಲ್ ಸ್ಟೇಜ್ ಇರುತ್ತೆ. ಇದ್ದಾಗ ಅದನ್ನು ಇಂಡೈರೆಕ್ಟ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ದೆನ್ ಅದರ್ ಫೀಚರ್ಸ್, ಇಂಪಾರ್ಟೆಂಟ್ ಬೇರೆ ಫೀಚರ್ಸ್ ಯಾವುದಂತೆ, ಲೋಕೋಮೋಷನ್ ಈಸ್ ಬೈ 8 ವರ್ಟಿಕಲ್ ಎಕ್ಸ್ಟರ್ನಲ್ ರೋಸ್ ಆಫ್ ಸೀಲಿಯೇಟೆಡ್ ಕೂಮ್ ಪ್ಲೇಟ್ಸ್. ಇಲ್ಲಿ ಕೂಮ್ ಪ್ಲೇಟ್ಸ್ ಥರ ಇರುತ್ತೆ. 8 1 2 3 4 5 6 7 8 ಪ್ಲೇಟ್ಸ್ ಇರುತ್ತೆ. ಕೂಮ್ ಥರ ಸೀಲಿಯಾ ಈ ಕಡೆ ಆ ಕಡೆ ಇರುತ್ತೆ. ಆ್ಯಂಡ್ ದೀಸ್ ಆರ್ ಲಾಂಗ್ ಸೀಲಿಯಾಸ್ ವಿಚ್ ಆರ್ ದೇರ್. ಆ್ಯಂಡ್ ದೆನ್ ಈ 8 ವರ್ಟಿಕಲ್ ಎಕ್ಸ್ಟರ್ನಲ್ ರೋಸ್ ಆಫ್ ಸೀಲಿಯೇಟೆಡ್ ಕೂಮ್ ಪ್ಲೇಟ್ಸ್ ಮುಖಾಂತರ ಲೋಕೋಮೋಷನ್ ಆಗುತ್ತೆ. ಆ್ಯಂಡ್ ದೆನ್ ಟೆಂಟಕಲ್ಸ್ ಪ್ರೆಸೆಂಟ್, ಇದು ಲಾಂಗ್ ಟೆಂಟಕಲ್ಸ್ ಇರುತ್ತೆ 2. ದೆನ್ ಶೋಸ್ ಬಯೋಲ್ಯುಮಿನೆಸೆನ್ಸ್. ವಾಟ್ ಇಸ್ ಬಯೋಲ್ಯುಮಿನೆಸೆನ್ಸ್? ಇಟ್ ಈಸ್ ದ ಎಲಿಮಿನೇಷನ್ ಇನ್ ದ ಸೆನ್ಸ್ ಎಮಿಷನ್ ಆಫ್ ದ ಲೈಟ್ ಡ್ಯೂರಿಂಗ್ ದ ನೈಟ್ ಟೈಮ್. ರಾತ್ರಿ ಹೊತ್ತು ಏನಾಗುತ್ತೆ, ಈ ಒಂದು ಆರ್ಗ್ಯಾನಿಸಮ್ ಬಾಡಿಯಿಂದ ಲೈಟ್ ಎಮಿಟ್ ಆಗುತ್ತೆ. ಇಟ್ ಈಸ್ ದ ಪ್ರಾಸೆಸ್ ಆಫ್ ಎಮಿಷನ್ ಆಫ್ ದ ಲೈಟ್ ಫ್ರಮ್ ದ ಬಾಡಿ ಡ್ಯೂರಿಂಗ್ ದ ನೈಟ್ ಟೈಮ್, ದಟ್ ಈಸ್ ಕಾಲ್ಡ್ ಆಸ್ ಬಯೋಲ್ಯುಮಿನೆಸೆನ್ಸ್. ಬಯೋ ಮೀನ್ಸ್ ಲಿವಿಂಗ್ ಆರ್ಗ್ಯಾನಿಸಮ್, ಲ್ಯುಮಿನೆಸೆನ್ಸ್ ಮೀನ್ಸ್ ಲೈಟ್ ಎಮಿಟ್ ಆಗುವಂಥದ್ದು. ಲಿವಿಂಗ್ ಆರ್ಗ್ಯಾನಿಸಮಿಂದ ಲೈಟ್ ಎಮಿಟ್ ಆಗುತ್ತೆ. ದಟ್ ಈಸ್ ದ ವೆರಿ ವೆರಿ ಇಂಪಾರ್ಟೆಂಟ್ ಕ್ಯಾರೆಕ್ಟರಿಸ್ಟಿಕ್ ಇದು. ಹಿಯರ್ ಯು ಕ್ಯಾನ್ ಸಿ ಟೀನೋಪ್ಲಾನಾ, ದಿಸ್ ಇಸ್
how you'll see the Ctenoplana and Pleurobranchiae system and Hormifora ಅಂತ ಇದು ಈ ಥರ ಕಾಣುತ್ತೆ. ಓಕೆ, ಹಿಯರ್ ಆಲ್ಸೋ ಯು ಕ್ಯಾನ್ ಸಿ ದ ಕೂಮ್ ಪ್ಲೇಟ್ಸ್, 8 ಕೂಮ್ ಪ್ಲೇಟ್ಸ್ ಇರುವಂಥದ್ದು, 2 ಲಾಂಗ್ ಟೆಂಟೆಕಲ್ಸ್ ಇರೋದು. ಇಲ್ಲೂ ಕೂಡ ಕೂಮ್ ಪ್ಲೇಟ್ಸ್ ನೋಡ್ತೀರಾ, ಇಲ್ಲಿ ಲಾಂಗ್ ಟೆಂಟೆಕಲ್ಸ್ ಇಲ್ಲೂ ಕೂಡ ಇರುತ್ತೆ, ಇಲ್ಲೂ ಕೂಡ ಇರುತ್ತೆ ಈ ಥರ. ಎಕ್ಸಾಂಪಲ್, ಒನ್ ಆಫ್ ದ ಬೆಸ್ಟ್ ಎಕ್ಸಾಂಪಲ್ ಇಸ್ ಪ್ಲ್ಯೂರೋಬ್ರಾಂಕಿಯೆ. ಸೊ ಇಲ್ಲಿಗೆ ನಿಮಗೆ ಫೈಲಮ್ Ctenophora ಮುಗಿಯುತ್ತೆ. ನೆಕ್ಸ್ಟ್ ಫೈಲಮ್ Platyhelminthes. ಇದರಲ್ಲಿ ಬರುವಂಥ ಎಲ್ಲ ಆರ್ಗ್ಯಾನಿಸಮ್ಸನ್ನು ನಾವು ಫ್ಲ್ಯಾಟ್ ವರ್ಮ್ಸ್ ಅಂತ ಕರಿತೀವಿ. ಇಲ್ಲಿ ನೋಡ್ತಿರೋದು ನೀವು, ಇದು ಇದು ಪ್ಲೆನೇರಿಯಾ, ಇದು ಕೂಡ ಫ್ಲ್ಯಾಟ್ ವರ್ಮ್, ಇದು ಟೇಪ್ ವರ್ಮ್. ಓಕೆ, ಸೊ Platyhelminthes, ದೀಸ್ ಆರ್ ಕಾಮನ್ಲಿ ಕಾಲ್ಡ್ ಆಸ್ ಫ್ಲ್ಯಾಟ್ ವರ್ಮ್ಸ್. ಯಾಕಂದರೆ ಇದು ಚಪ್ಪಟೆ ಆಗಿರುತ್ತೆ. ಇಟ್ ವಿಲ್ ಬಿ ಲೈಕ್ ಟೇಪ್ ಹೇಗಿರುತ್ತಪ್ಪ. ಸೊ ನೀವು ಇದಕ್ಕೆ ಸ್ಕೂಲ್ಗೆ ಹೋಗುವಾಗ ಟೇಪ್ ಹಾಕ್ತಿರಲ್ಲ, ವಿಲ್ ಪುಟ್ ಅದೊಂದು ಟೇಪ್ ಫಾರ್ ಯುವರ್ ಹೇರ್ಸ್, 2 ನಾಟ್ಸ್ ಹಾಕ್ತಿರಲ್ಲ, ಇಲ್ ಬಿ ಲೈಕ್ ಫ್ಲ್ಯಾಟ್ ಆಗಿರುತ್ತೆ. ಫ್ರಮ್ ಬೋತ್ ದ ಸೈಡ್ಸ್ ವಿಲ್ ಬಿ ಫ್ಯಾಟ್. ಸೊ ಅದನ್ನು ಫ್ಲ್ಯಾಟ್ ವರ್ಮ್ಸ್ ಅಂತ ಹೇಳ್ತೀವಿ. ಹಿಯರ್ ಹ್ಯಾಬಿಟ್ ಏನು, ಪ್ಯಾರಾಸೈಟ್ಸ್. ಈ ಒಂದು ಫೈಲಮಲ್ಲಿ ಬರುವಂಥ ಎಲ್ಲ ಆರ್ಗ್ಯಾನಿಸಮ್ಸು ಪ್ಯಾರಾಸೈಟ್ಸ್ ಆಗಿರ್ತಾರೆ. ವಾಟ್ ಆರ್ ಪ್ಯಾರಾಸೈಟ್ಸ್? ದೀಸ್ ಆರ್ ದ ಆರ್ಗ್ಯಾನಿಸಮ್ಸ್ ವಿಚ್ ಡಿಪೆಂಡ್ಸ್ ಆನ್ ದ ಅದರ್ ಆರ್ಗ್ಯಾನಿಸಮ್ ಫಾರ್ ದೇರ್ ಫುಡ್ ಆ್ಯಂಡ್ ಶೆಲ್ಟರ್. ಈ ಆರ್ಗ್ಯಾನಿಸಮು ತನ್ನಕ್ಕೆ ತಾನೇ ಆಹಾರನ ತಯಾರು ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಮತ್ತು ತನ್ನಕ್ಕೆ ತಾನೇ ಮನೆ ಮಾಡಿಕೊಂಡು ಒಂದು ಶೆಲ್ಟರ್ ಮಾಡ್ಕೊಂಡು ಇರೋದಕ್ಕಾಗೋದಿಲ್ಲ. ಸೊ ಇದು ಬೇರೆ ಒಂದು ಆರ್ಗ್ಯಾನಿಸಮ್ ಮೇಲೆ ಫುಡ್ಗೋಸ್ಕರ, ಶೆಲ್ಟರಿಗೋಸ್ಕರ ಡಿಪೆಂಡ್ ಆಗಿರುತ್ತೆ. ಯಾವ ಆರ್ಗ್ಯಾನಿಸಮ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅದನ್ನು ನಾವು ಹೋಸ್ಟ್ ಅಂತ ಹೇಳ್ತೀವಿ. ಸೊ ಈ ಆರ್ಗ್ಯಾನಿಸಮ್ ಯಾವ್ದು ಡಿಪೆಂಡ್ ಆಗಿರುತ್ತೆ ಆ ಆರ್ಗ್ಯಾನಿಸಮನ್ನು ನಾವು ಡಿಪೆಂಡೆಡ್ ಆರ್ಗ್ಯಾನಿಸಮ್ನ ಪ್ಯಾರಾಸೈಟ್ ಅಂತ ಹೇಳ್ತೀವಿ. ಸೊ ಅದರಲ್ಲಿಯೂ ಕೆಲವೊಂದು ಫ್ರೀ ಲಿವಿಂಗು ಕೂಡ ಇರುತ್ತೆ, ಬೇರೆಯದ್ರ ಮೇಲೆ ಡಿಪೆಂಡ್ ಆಗಿರೋದಿಲ್ಲ. ಇಟ್ ವಿಲ್ ಪ್ರಿಪೇರ್ ಇಟ್ಸ್ ಓನ್ ಫುಡ್ ಆ್ಯಂಡ್ ಲುಕ್ ಫಾರ್ ಇಟ್ಸ್ ಓನ್ ಶೆಲ್ಟರ್. ಅದು ಫ್ರೀ ಲಿವಿಂಗು ಕೂಡ ಇರುತ್ತೆ. ಆಮೇಲೆ ಅದರಲ್ಲಿ ತುಂಬ ಆಕ್ವಾಟಿಕ್ ಆರ್ಗ್ಯಾನಿಸಮ್ಸು ಕೂಡ ಇದೆ. ದ್ಯಾಟ್ ಮೀನ್ಸ್ ಲಿವಿಂಗ್ ಇನ್ ವಾಟರ್. ಡೈಜೆಸ್ಟಿವ್ ಸಿಸ್ಟಮ್ ಬಗ್ಗೆ ಹೇಳಬೇಕಾದ್ರೆ, ಬ್ರಾಂಚ್ಡ್ ಆಲಿಮೆಂಟ್ರಿ ಕೆನಾಲ್ ವಿಲ್ ಬಿ ದೇರ್ ವಿತ್ ಮೌತ್. ಓಕೆ, ಆಲಿಮೆಂಟ್ರಿ ಕೆನಾಲ್ ಇಲ್ಲಿರುತ್ತೆ ಮತ್ತು ಮೌತ್ ಇರುತ್ತೆ, ಆದರೆ ಏನಸ್ ಆಬ್ಸೆಂಟ್ ಇರುತ್ತೆ. ಇನ್ ಪ್ಯಾರಾಸೈಟ್ಸ್ ಆಲಿಮೆಂಟ್ರಿ ಕೆನಾಲ್ ಈಸ್ ಆಬ್ಸೆಂಟ್. ಪ್ಯಾರಾಸೈಟ್ಸಲ್ಲಿ ಆಲಿಮೆಂಟ್ರಿ ಕೆನಾಲ್ ಇರೋದಿಲ್ಲ. ಏನು ಆಲಿಮೆಂಟ್ರಿ ಕೆನಾಲ್ ಅಂದರೆ ಡೈಜೆಸ್ಟಿವ್ ಟ್ರ್ಯಾಕ್, ಮೌತಿಂದ ಹಿಡಿದು ಏನಸ್ ತನಕ ಏನು ಸ್ಟ್ರಕ್ಚರ್ ಇರುತ್ತೆ ಅದನ್ನು ನಾವು ಆಲಿಮೆಂಟ್ರಿ ಕೆನಾಲ್ ಅಥವಾ ಡೈಜೆಸ್ಟಿವ್ ಟ್ರ್ಯಾಕ್ ಅಂತ ಹೇಳ್ತೀವಿ. ಪ್ಯಾರಾಸೈಟ್ಸಲ್ಲಿ ಯಾಕೆ ಇದು ಆಬ್ಸೆಂಟ್ ಆಗಿರುತ್ತೆ? ಯಾಕಂದರೆ ಹೋಸ್ಟ್ ಏನು ಫುಡ್ಡನ್ನು ತಯಾರು ಮಾಡ್ಕೊಳ್ಳುತ್ತೆ ಅದನ್ನು ಇದು ರೆಡಿಮೇಡ್ ಆಗಿ ಅದನ್ನೇ ನ್ಯೂಟ್ರಿಷನ್ ತೊಗೊಬಿಡುತ್ತೆ. ಇದು ತನ್ನ ಆಹಾರವನ್ನು ಹುಡುಕಿ ತಿಂದು ಅದನ್ನು ಡೈಜೆಸ್ಟ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಬಿಕಾಸ್ ಇಟ್ ಇಸ್ ಲಿವಿಂಗ್ ಇನ್ಸೈಡ್ ದ ಹೋಸ್ಟ್ ಬಾಡಿ, ರೈಟ್? ಹೋಸ್ಟ್ ಬಾಡಿ ಒಳಗಡೆ ಇದ್ದಾಗ ಅದು ಏನು ಫುಡ್ ಪ್ರಿಪೇರ್ ಮಾಡ್ಕೊಂಡಿರುತ್ತೆ ಅದನ್ನು ಇದು ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಸೊ ಇದಾಗಿ ಫುಡ್ ಪ್ರಿಪ್ರೇಷನ್ ಮಾಡೋದು ಅವಶ್ಯಕತೆ ಇರೋದಿಲ್ಲ. ಸೊ ಅದಕ್ಕೆ ಡೈಜೆಷನ್ ನೀಡಿಲ್ಲ. ಡೈಜೆಸ್ಟೆಡ್ ಫುಡ್ ಆಲ್ರೆಡಿ ಸಿಗೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮ್ ಇರೋದಿಲ್ಲ. ರೆಸ್ಪಿರೇಟರಿ ಸಿಸ್ಟಮ್ ಆಬ್ಸೆಂಟ್ ಆಗಿರುತ್ತೆ, ಸರ್ಕ್ಯುಲೇಟರಿ ಸಿಸ್ಟಮ್ ಕೂಡ ಆಬ್ಸೆಂಟ್ ಆಗಿರುತ್ತೆ. ಸಿಸ್ಟಮ್ಸ್ ಇರೋದಿಲ್ಲ, ಸೆಲ್ ಸರ್ಫೇಸ್ ಮುಖಾಂತರ ಆಗುತ್ತೆ. ಓಕೆ, ಹಿಯರ್ ಯು ಕ್ಯಾನ್ ಸಿ ಬಾಡಿ ಸರ್ಫೇಸ್ ಯಾವ ಥರ ಐತೆ ಅಂತ ಪ್ಲೆನೇರಿಯಾದು ತೋರಿಸಿದ್ದಾರೆ. ಹಿಯರ್ ಡೈಜೆಸ್ಟಿವ್ ಪಾರ್ಟ್ ಇದು. ಔಟರ್ ಕವರಿಂಗ್ ಎಕ್ಟೋಡಮ್, ಮೀಸೋಡಮ್ ಆ್ಯಂಡ್ ಎಂಡೋಡಮ್ ಇರೋದನ್ನು ನೀವು ನೋಡ್ಬೋದು. ಓಕೆ, ಆ್ಯಂಡ್ ನರ್ವಸ್ ನೆಟ್ವರ್ಕ್ ಆಫ್ ನರ್ವ್ಸ್ ವಿಲ್ ಬಿ ದೇರ್. ಓಕೆ, ದಿಸ್ ಇಸ್ ದ ಸ್ಟ್ರಕ್ಚರ್. ದೆನ್ ಎಕ್ಸ್ಕ್ರೀಟರಿ ಸಿಸ್ಟಮ್ ಅದ್ರ ಬಗ್ಗೆ ಹೇಳಬೇಕಾದ್ರೆ, ಪ್ರೋಟೋನೆಫ್ರಿಡಿಯಾ ಅಂತ ದೇರ್ ಆರ್ ಸ್ಪೆಷಲೈಸ್ಡ್ ಸೆಲ್ಸ್ ವಿತ್ ಫ್ಲೇಮ್ ಸೆಲ್ಸ್ ಕಾಲ್ಡ್ ಆಸ್ ಸೆಲೋನೋಸೈಟ್ಸ್. ದೀಸ್ ಆರ್ ಪ್ರೆಸೆಂಟ್. ಓಕೆ, ಪ್ರೋಟೋನೆಫ್ರಿಡಿಯಾ ಅಂತ ದೀಸ್ ಆರ್ ದಿ ಎಕ್ಸ್ಕ್ರೀಟರಿ ಆರ್ಗನ್ಸ್ ವಿಚ್ ಆರ್ ಹ್ಯಾವಿಂಗ್ ಫ್ಲೇಮ್ ಸೆಲ್ಸ್ ಅಂತ ಇದರಲ್ಲಿ ಸೇಲ್ಸ್ ಇರುತ್ತೆ. ಅದನ್ನು ಸೊಲೆನೋಸೈಟ್ಸ್ ಅಂತಲೂ ಕೂಡ ಕರಿತೀವಿ. ಮತ್ತು ಇದು ಅಮೋನೋಟೆಲಿಕ್. ಅಮೋನೋಟೆಲಿಕ್ ಅಂದರೆ ಅಮೋನಿಯಾನ ಎಕ್ಸ್ಕ್ರೀಟ್ ಮಾಡುವಂಥ ಆರ್ಗ್ಯಾನಿಸಮ್. ಓಕೆ, ಎಲ್ಲ ಆ್ಯನಿಮಲ್ ಕಿಂಗ್ಡಮಲ್ಲಿ ಬರುವಂಥ ಆ್ಯನಿಮಲ್ಸನ್ನು ನಾವು 3 ಥರ ಡಿವೈಡ್ ಮಾಡ್ತೀವಿ ಬೇಸ್ಡ್ ಆನ್ ದ ಎಕ್ಸ್ಕ್ರೀಟ್ರಿ ಪ್ರಾಡಕ್ಟ್ಸ್. ದ ಎಕ್ಸ್ಕ್ರೀಟ್ ಯಾವ ಎಕ್ಸ್ಕ್ರೀಟ್ರಿ ಪ್ರಾಡಕ್ಟನ್ನು ಎಕ್ಸ್ಕ್ರೀಟ್ ಮಾಡುತ್ತೆ ಅನ್ನೋದ್ರ ಮೇಲೆ ಇದನ್ನು ನಾವು 3 ಥರ ಡಿವೈಡ್ ಮಾಡ್ತೀವಿ. ಒನ್ ಈಸ್ ಅಮೋನೋಟೆಲಿಕ್, ಒನ್ ಯೂರಿಕೋಟೆಲಿಕ್ ಆ್ಯಂಡ್ ಯೂರಿಯೋಟೆಲಿಕ್. ಅಮೋನೋಟೆಲಿಕ್ ಅಂದರೆ ಅಮೋನಿಯಾ ಎಕ್ಸ್ಕ್ರೀಟ್ ಮಾಡುವಂಥ ಆರ್ಗ್ಯಾನಿಸಮು. ಯೂರಿಕೋಟೆಲಿಕ್ ಅಂದರೆ ಯೂರಿಕ್ ಆ್ಯಸಿಡನ್ನು ಎಕ್ಸ್ಕ್ರೀಟ್ ಮಾಡುವಂಥ ಆರ್ಗ್ಯಾನಿಸಮ್. ಯೂರಿಯೋಟೆಲಿಕ್ ಮೀನ್ಸ್ ದೀಸ್ ಆರ್ ದ ಆರ್ಗ್ಯಾನಿಸಮ್ ವಿಚ್ ವಿಲ್ ಎಕ್ಸ್ಕ್ರೀಟ್ ಯೂರಿಯಾ. ನೈಟ್ರೋಜನಸ್ ವೇಸ್ಟನ್ನು 3 ಫಾರ್ಮಲ್ಲಿ ಎಕ್ಸ್ಕ್ರೀಟ್ ಮಾಡುತ್ತೆ. ದಿಸ್ ಫ್ಲಾಟ್ ವರ್ಮ್ಸ್ ಆರ್ ಅಮೋನೋಟೆಲಿಕ್. ನೈಟ್ರೋಜನಸ್ ವೇಸ್ಟನ್ನ ಅಮೋನಿಯಾ ಫಾರ್ಮಲ್ಲಿ ಎಕ್ಸ್ಕ್ರೀಟ್ ಮಾಡಿ NH3 ಫಾರ್ಮಲ್ಲಿ ಎಕ್ಸ್ಕ್ರೀಟ್ ಮಾಡುತ್ತೆ ನೈಟ್ರೋಜನ್ ವೇಸ್ಟನ್ನು. ಅಮೋನಿಯಾ ಐತಲ್ಲ, ಇದು ತುಂಬ ಟಾಕ್ಸಿಕ್ ಸಬ್ಸ್ಟೆನ್ಸ್ ಕಂಪೇರ್ ಟು ಯೂರಿಕ್ ಆ್ಯಸಿಡ್ ಆ್ಯಂಡ್ ಯೂರಿಯಾ. ಹಿಯರ್ ಯು ಕ್ಯಾನ್ ಸಿ ಇಲ್ಲಿ ಎಕ್ಸ್ಕ್ರೀಟರಿ ಸಿಸ್ಟಮ್ ಆಫ್ ಪ್ಲೆನೇರಿಯಾ ಇಲ್ಲಿ ನೋಡ್ಬೋದು ನೀವು. ಓಕೆ, ಆ್ಯಂಡ್ ಮ್ಯಾಗ್ನಿಫೈಡ್ ವ್ಯೂ ಆಫ್ ಫ್ಲೇಮ್ ಸೆಲ್ಲಿಂದು ಮ್ಯಾಗ್ನಿಫೈಡ್ ವ್ಯೂ ಇಲ್ಲೈತೆ. ಹಿಯರ್ ದಿಸ್ ಇಸ್ ಪ್ಲೆನೇರಿಯಾ ಹ್ಯಾವಿಂಗ್ ಐಸ್. ಇಲ್ಲಿ ಎಕ್ಸ್ಕ್ರೀಟರಿ ಡಕ್ಟ್ಸ್ ಇರುತ್ತೆ, ಎಕ್ಸ್ಕ್ರೀಟರಿ ಪೋರ್ಸ್, ಹೋಲ್ಸ್, ಆ್ಯಂಡ್ ದೀಸ್ ಆರ್ ದ ಫ್ಲೇಮ್ ಸೆಲ್ಸ್.
ಓಕೆ, ದಿಸ್ ಇಸ್ ದ ಪಾರ್ಟ್ ಆಫ್ ದ ಕಿಡ್ನಿ. ಹಿಯರ್ ಫ್ಲೇಮ್ ಸೆಲ್ ಯಾವ ಥರ ಇರುತ್ತೆ, ಹಿಯರ್ ಯು ಕ್ಯಾನ್ ಸಿ ದಿಸ್ ಇಸ್ ದ ಫ್ಲೇಮ್ ಸೆಲ್. ಇಲ್ಲಿ ಡಕ್ಟ್ ಇರುತ್ತೆ, ಪೋರ್ ಇರುತ್ತೆ, ಆ್ಯಂಡ್ ದಿಸ್ ಇಸ್ ದ ಸೆಲ್, ಆ್ಯಂಡ್ ಇಲ್ಲಿ ಸೀಲಿಯಾ, ಇದು ಫ್ಲೇಮ್ ಸೆಲ್. ಇದು ದಿಸ್ ಇಸ್ ಸೊಲೆನೋಸೈಡ್. ಇಲ್ಲಿ ಎಕ್ಸ್ಕ್ರೀಷನ್ ಆಗುತ್ತೆ, ಗ್ಲೋಬ್ಯೂಲ್ಸ್ ಆಫ್ ಎಕ್ಸ್ಕ್ರೀಷನ್, ಬೇಸಲ್ ಗ್ರ್ಯಾನ್ಯೂಲ್ಸ್ ಆ್ಯಂಡ್ ನ್ಯೂಕ್ಲಿಯಸ್, ಸೆಲ್ ಲ್ಯೂಮನ್ ಮಧ್ಯದಲ್ಲಿರುವಂಥ ಸ್ಪೇಸ್ ಇದು. ಇಲ್ಲಿ ನಿಮಗೆ ಎಕ್ಸ್ಕ್ರೀಷನ್ ಆಗುತ್ತೆ. ಆ್ಯಂಡ್ ನರ್ವಸ್ ಸಿಸ್ಟಮ್ ವಿಲ್ ಬಿ ಲ್ಯಾಡರ್ ಲೈಕ್. ಓಕೆ, ನರ್ವ್ಸು ಲ್ಯಾಡರ್ ಫಾರ್ಮಲ್ಲಿ, ಓಕೆ, ಏಣಿ ಇರುತ್ತಲ್ಲ ಆ ಥರ ಎಲ್ಲ ಬಾಡಿ ಸೆಕ್ಷನ್ಸ್ಗೂ ಡಿವೈಡ್ ಆಗಿರುತ್ತೆ ನೆಟ್ವರ್ಕ್. ಬ್ರೈನ್ ಆ್ಯಂಡ್ ನರ್ವ್ ಕಾರ್ಡ್ಸ್ ಕನೆಕ್ಟೆಡ್ ಬೈ ಟ್ರಾನ್ಸ್ವರ್ಸ್ ನರ್ವ್ಸ್. ಓಕೆ, ಬ್ರೈನ್ ಮತ್ತು ನರ್ವ್ ಕಾರ್ಡ್ ಎರಡು ಕನೆಕ್ಟ್ ಆಗಿರುತ್ತೆ. ಟ್ರಾನ್ಸ್ವರ್ಸ್ ನರ್ವ್ಸ್ ಅಂದರೆ ಸೈಡಲ್ಲಿರುವಂಥ ನರ್ವ್ಸ್ ಅಂತ. ಓಕೆ, then excretory system, and these are the flame cells. Here ನೋಡಿ, you can see the flame cells. ಇಲ್ಲಿ ಸೀಲಿಯಾ ಈ ಥರ ಇರುತ್ತೆ, this is cytoplasm and this is the nucleus. ಇದು ಒಂದು ಸೆಲ್. ಇದು excretory system, again I said you flame cells ಮುಖಾಂತರ ಆಗುತ್ತೆ. this is the flame cells. And then here you can see the nervous system. ಪ್ಲಾನೇರಿಯಾದಲ್ಲಿ this is the brain, anterior regionally brain ಇರುತ್ತೆ, ಮತ್ತು ಎರಡು ಇಲ್ಲಿ here you have lateral nerves. ಇಲ್ಲೊಂದು ಇರುತ್ತೆ lateral nerves, and then longitudinal nerves or nerve cords. ಇಲ್ಲಿ ಮಧ್ಯದಲ್ಲಿ ಟ್ರಾನ್ಸ್ವರ್ಸ್ ಕಮಿಷೋಸ್ ಅಂತ. ಇದೇನು ಮಾಡುತ್ತೆ, ಟ್ರಾನ್ಸ್ವರ್ಸ್ ಕಮಿಷೋಸು ಈ ಕಡೆ ಇರುವಂಥ ಎರಡು ನರ್ವ್ಸನ್ನ ಕನೆಕ್ಟ್ ಮಾಡ್ತಾ ಹೋಗುತ್ತೆ. ಆ್ಯಂಡ್ ದೆನ್ ರೀಪ್ರೊಡಕ್ಟಿವ್ ಸಿಸ್ಟಮ್. ಸೊ ರೀಪ್ರೊಡಕ್ಟಿವ್ ಸಿಸ್ಟಮ್ ಏನಂತ, ಹಿಯರ್ ARP, asexual reproduction by fragmentation and regeneration. ಇಲ್ಲಿ ಫ್ರಾಗ್ಮೆಂಟೇಷನ್ ಆಗಿದ್ರೆ that means one piece of the organism will cut off and that will develop into whole organism. And then regeneration. ಸೊ ಕಟ್ಟಾಗಿರುವಂಥ ಪಾರ್ಟು ಮತ್ತೆ ಒಂದು ರೀಜನರೇಟ್ ಆಗುತ್ತೆ, ಹೊಸದಾಗಿ ಮತ್ತೆ ಬರುತ್ತೆ. ಓಕೆ, ಮೋಸ್ಟ್ ಆರ್ ಹರ್ಮಾಫ್ರೋಡೈಟ್ಸ್, ಮತ್ತು ಎಲ್ಲನೂ ಕೂಡ ಹರ್ಮಾಫ್ರೋಡೈಟ್ಸ್. ಮೇಲ್ ಆ್ಯಂಡ್ ಫೀಮೇಲ್ ಬೋತ್ ರೀಪ್ರೊಡಕ್ಟಿವ್ ಪಾರ್ಟ್ಸ್ ಆರ್ ಪ್ರೆಸೆಂಟ್ ಇನ್ ದ ಸೇಮ್ ಆರ್ಗನಿಸಮ್ ಹಿಯರ್. ಆ್ಯಂಡ್ ದೆನ್ ಇನ್ ಸೆಕ್ಷುವಲ್ ರಿಪ್ರೊಡಕ್ಷನಲ್ಲಿ ಫರ್ಟಿಲೈಸೇಷನ್ ಇಂಟರ್ನಲ್ ಆಗಿರುತ್ತೆ. ದಟ್ ಮೀನ್ಸ್ ಟೇಕ್ಸ್ ಪ್ಲೇಸ್ ಇನ್ಸೈಡ್ ದ ಬಾಡಿ ಆಫ್ ದ ಮದರ್. ವಾಟ್ ಈಸ್ ಫರ್ಟಿಲೈಸೇಷನ್? ಫ್ಯೂಷನ್ ಆಫ್ ದ ಮೇಲ್ ಆ್ಯಂಡ್ ದ ಫೀಮೇಲ್ ಗ್ಯಾಮೆಟ್ ಟು ಗಿವ್ ರೈಸ್ ಟು ಝೈಗೋಟ್. ಸ್ಪರ್ಮ್ ಮತ್ತು ಎಗ್ ಎರಡು ಕಂಬೈಂಡ್ ಆಗಿ ಝೈಗೋಟ್ ಬರುತ್ತೆ. ದಟ್ ಈಸ್ ಡಿಪ್ಲಾಯ್ಡ್. N+N, sperm will be having n number of chromosome, egg will be having n number of chromosome, both will combine to give you a zygote which is diploid. 2n number ಇರುತ್ತೆ. ಡೆವಲಪ್ಮೆಂಟ್ ವಿಲ್ ಬಿ ಇಂಡೈರೆಕ್ಟ್ ಡೆವಲಪ್ಮೆಂಟ್ ಅಂದರೆ ಇಲ್ಲೆಲ್ಲ ಲಾರ್ವಲ್ ಫಾರ್ಮ್ಸ್ ಇರುತ್ತೆ. ಓಕೆ, ಅದರ್ ಫೀಚರ್ಸ್, ಅನ್ಸೆಗ್ಮೆಂಟೆಡ್ ಫ್ಲಾಟ್ ಲೀಫ್ ಲೈಕ್ ಬಾಡಿ ವಿಲ್ ಬಿ ದೇರ್. ಸೆಗ್ಮೆಂಟ್ ಕಟ್ ಆಗಿರೋದಿಲ್ಲ, ಫ್ಲ್ಯಾಟ್ ಲೀಫ್ ಥರ ಬಾಡಿ ಇರುತ್ತೆ, ಅನ್ಸೆಗ್ಮೆಂಟೆಡ್ ಆಗಿರುತ್ತೆ, ಸೆಗ್ಮೆಂಟ್ಸ್ ಏನಿರೋದಿಲ್ಲ. ಹೌ ಯು ಹ್ಯಾವ್ ಸೆಗ್ಮೆಂಟ್ಸ್ ಇನ್ ಅರ್ಥ್ವರ್ಮ್ಸ್, ಲೀಚಸ್ ಅದರಲ್ಲೆಲ್ಲ ಸೆಗ್ಮೆಂಟ್ಸ್ ಇರೋದಿಲ್ಲ, ಆ ಥರ ಇರೋದಿಲ್ಲ. ಎಕ್ಸೆಪ್ಟ್ ಟೇಪ್ವರ್ಮಲ್ಲಿ ನಿಮಗೆ ಸೆಗ್ಮೆಂಟೇಷನ್ಸ್ ಕಾಣುತ್ತೆ. ದೆನ್ ದ ಫಸ್ಟ್ ಗ್ರೂಪ್ ಶೋಯಿಂಗ್ ಸೆಫಲೈಸೇಷನ್. ಓಕೆ, ಇಲ್ಲಿ ವಾಟ್ ಈಸ್ ಸೆಫಲೈಸೇಷನ್ ಅಂತ ಹೇಳಿದ್ರೆ ಹೆಡ್ ನೆಕ್ ಇವೆಲ್ಲ ಸಪ್ರೇಟ್ ಆಗಿರೋಂಥ, ಹೆಡ್ ನೆಕ್ ಮತ್ತು ಟ್ರಂಕ್ ರೀಜನ್ ಸಪ್ರೇಟ್ ಆಗಿದ್ದು ಹೆಡ್ ಫಾರ್ಮೇಷನ್ ಇರೋವಂಥ ಇದು ಫಸ್ಟ್ ಗ್ರೂಪ್. ಓಕೆ, ವೇರ್ ಯು ಹ್ಯಾವ್ ಅ ಬ್ರೈನ್. ದೆನ್ ಎಕ್ಸಾಂಪಲ್ಸ್, ಟೇನಿಯಾ ಸೋಲಿಯಂ, ಕಾಮನ್ಲಿ ಇದನ್ನು ಟೇಪ್ವರ್ಮ್ ಅಂತ ಹೇಳ್ತೀರಾ, ಪ್ಲೆನೇರಿಯಾ, ಆ್ಯಂಡ್ ದೆನ್ ಲಿವರ್ ಫ್ಲೂಕ್. ಇಷ್ಟು ಎಕ್ಸಾಂಪಲ್ಸು. ಹಿಯರ್ ಯು ಕ್ಯಾನ್ ಸಿ ದ ಡಿಫ್ರೆಂಟ್ ಫ್ಲಾಟ್ ವರ್ಮ್ಸು ಬೇರೆ ಬೇರೆ ಥರ. ದೆನ್ ಪ್ಲಾನೋಸೆರಾ, that this is first flatworm, second is pseudocerus, and then Eurylepta. And then ಪ್ಲೆನೇರಿಯಾದಲ್ಲಿ here you can see excretory canal. ಇದನ್ನು ಎನ್ಲಾರ್ಜ್ ಮಾಡಿ ನೋಡಿದಾಗ ಇಲ್ಲಿ ಟ್ಯೂಬ್ಯೂಲ್ ಸೆಲ್ಸ್ ವಿಲ್ ಬಿ ದೇರ್, ಆ್ಯಂಡ್ ಹಿಯರ್ ಫ್ಲೇಮ್ ಸೆಲ್ಸ್ ವಿಲ್ ಬಿ ದೇರ್, ಆ್ಯಂಡ್ ದಿಸ್ ಇಸ್ ನ್ಯೂಕ್ಲಿಯಸ್, ಇದು ಸೆಲ್, ಆ್ಯಂಡ್ ಇದು ಪೋರ್ ಹೋಲ್ ಇರುತ್ತೆ. ಇಲ್ಲಿ ಫ್ಲೂಯಿಡ್ ಮೂವ್ಮೆಂಟ್, ಇಲ್ಲಿ ಸೀಲಿಯಾ ಎಲ್ಲ ಮೂವ್ ಆಗುತ್ತೆ. ಈ ಥರ ಫ್ಲೂಯಿಡ್ ಏನಾಗುತ್ತೆ, ಒಳಗಡೆ ಬರೋದು ಹೊರಗಡೆ ಹೋಗೋದು. ಇಲ್ಲಿ ಹಿಯರ್ ಯು ಕ್ಯಾನ್ ಸಿ ದ ಆರ್ ಮಾರ್ಕ್ಸ್, ಹೌ ಇಟ್ ಇಸ್ ಕಮಿಂಗ್ ಇನ್ಸೈಡ್ ಆ್ಯಂಡ್ ಥ್ರೂ ಪೋರ್ಸ್ ಇಟ್ ವಿಲ್ ಗೋ ಔಟ್ಸೈಡ್. ಆ್ಯಂಡ್ ದೆನ್ ದಿಸ್ ಇಸ್ ಲಿವರ್ ಫ್ಲೂಕ್. ಓಕೆ, ದಿಸ್ ಇಸ್ ಲಿವರ್ ಫ್ಲೂಕ್ ಆ್ಯಂಡ್ ದಿಸ್ ಇಸ್ ಟೇಪ್ವರ್ಮ್. ಹಿಯರ್ ಯು ಕ್ಯಾನ್ ಸಿ ಪ್ಲೇಟಲ್ಲಿ ಇಟ್ಟಿದ್ದಾರೆ, ಈ ಥರ ಇರುತ್ತೆ. ಓಕೆ, ಸೊ ದಿಸ್ ಇಸ್ ಅಬೌಟ್ ಪ್ಲಾಟಿಹೆಲ್ಮಿಂಥಸ್. ಸೊ ಲೆಟ್ ಮಿ ಟೆಲ್ ಯು ಒನ್ಸ್ ಅಗೇನ್, ಇನ್ನೊಂದು ಸರಿ ನಾನು ಏನೇನು ಓದಿದ್ದೀನಿ ಅಂತ ಹೇಳ್ತೀನಿ. ಯು ಹ್ಯಾವ್ ಸ್ಟಾರ್ಟೆಡ್ ವಿತ್ ಟೀನೋಫೋರಾ, ಇದನ್ನು ಕೋಮ್ ಜೆಲೀಸ್ ಅಂತ ಕಾಮನ್ ಆಗಿ ಕರಿತೀವಿ. ಸೊ ಅದರ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ಸನ್ನು ಸ್ಟಡಿ ಮಾಡಿದ್ದೀರಾ. ಓಕೆ, ಮತ್ತು ಬಯೋಲ್ಯೂಮಿನೆಸೆನ್ಸ್, 2 ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸನ್ನು ಹೇಳಬೇಕಾದ್ರೆ, ಇದರಲ್ಲಿ 8 ವರ್ಟಿಕಲ್ ಎಕ್ಸ್ಟರ್ನಲ್ ರೋಸ್ ಆಫ್ ಸೀಲಿಯೇಟೆಡ್ ಕೋಮ್ ಪ್ಲೇಟ್ಸ್ ಇರುತ್ತೆ, ಮತ್ತು ಇದು ಇಲ್ಯುಮಿನೆಸೆನ್ಸ್ನ ತೋರಿಸುತ್ತೆ. ಆ್ಯಂಡ್ ದೀಸ್ ಆರ್ ದ ಎಕ್ಸಾಂಪಲ್. ಪ್ಲಾಟಿಹೆಲ್ಮಿಂಥಸ್ನ ಕಾಮನ್ ಆಗಿ ಫ್ಲಾಟ್ ವರ್ಮ್ಸ್ ಅಂತ ಕರಿತೀವಿ. ಓಕೆ, ಆ್ಯಂಡ್ ಇಂಪಾರ್ಟೆಂಟ್ ಇಸ್ ದೀಸ್ ಆರ್ ಮೋಸ್ಟ್ ಆಫ್ ದೆಮ್ ಆರ್ ಪ್ಯಾರಾಸೈಟ್ಸ್ ಇರೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮು
ಆಲ್ಮೋಸ್ಟ್ ಎಲ್ಲ ಸಿಸ್ಟಮ್ಸು ಕೂಡ ಆಬ್ಸೆಂಟ್ ಆಗಿರುತ್ತೆ. ಆ್ಯಂಡ್ ಮತ್ತು ಇಲ್ಲಿ ಎಕ್ಸ್ಕ್ರಿಟರಿ ಸಿಸ್ಟಮ್ ಡೆವಲಪ್ ಆಗಿರುತ್ತೆ. ಇಲ್ಲಿ ಪ್ರೋಟೋನೆಫ್ರಿಡಿಯಾ ಪ್ರೈಮರಿ ಕಿಡ್ನಿ ಫಾರ್ಮೇಷನ್ ಆಗೋದು ಸ್ಟಾರ್ಟ್ ಆಗ್ತಿರುತ್ತೆ. ದೇರ್ ಯು ಹ್ಯಾವ್ ಪ್ರೋಟೋನೆಫ್ರಿಡಿಯಾ, ಅದರಲ್ಲಿ ಫ್ಲೇಮ್ ಸೆಲ್ಸ್ ಅಂತ ಇರುತ್ತೆ. ದೀಸ್ ಆರ್ ಆಲ್ಸೋ ಕಾಲ್ಡ್ ಆಸ್ ಸೊಲೆನೋಸೈಟ್ಸ್. ಆ್ಯಂಡ್ ಮತ್ತು ಅಮೋನಿಯಾನ ರಿಲೀಸ್ ಮಾಡೋದ್ರಿಂದ ಈ ಆರ್ಗ್ಯಾನಿಸಮ್ಸನ್ನ ನಾವು ಅಮೋನೋಟೆಲಿಕ್ ಅಂತ ಹೇಳ್ತೀವಿ. ನರ್ವಸ್ ಸಿಸ್ಟಮು ಕೂಡ ಇರುತ್ತೆ, ಲ್ಯಾಡರ್ ಥರ ಇರುತ್ತೆ. ಬ್ರೈನ್ ಮತ್ತು ನರ್ವ್ ಅಟ್ ದ ಸೆಂಟರ್ ಇನ್ ದ ಹೆಡ್ ರೀಜನ್ ಯು ಹ್ಯಾವ್ ದ ಬ್ರೈನ್, ಆ್ಯಂಡ್ ದೆನ್ ಟ್ರಾನ್ಸ್ವರ್ಸ್ ನರ್ವ್ಸ್ ಅಥವಾ ಕೆಮಿಷರ್ಸ್ ಇರುತ್ತೆ. ದಿಸ್ ಇಸ್ ದ ಫ್ಲೇಮ್ ಸೆಲ್ ಸ್ಟ್ರಕ್ಚರ್. ಓಕೆ, ಆ್ಯಂಡ್ ಹಿಯರ್ ಯು ಕ್ಯಾನ್ ಸಿ ದ ನರ್ವಸ್ ಸಿಸ್ಟಮ್. ಲ್ಯಾಟ್ರಲ್ ನರ್ವ್ಸ್ ಇಲ್ಲಿರುತ್ತೆ. ಎರಡು ಲ್ಯಾಟ್ರಲ್ ನರ್ವ್ಸು ಮಧ್ಯದಲ್ಲಿ ಟ್ರಾನ್ಸ್ವರ್ಸ್ ಕಮಿಷರ್ಸ್ ಅಥವಾ ಟ್ರಾನ್ಸ್ವರ್ಸ್ ನರ್ವ್ಸ್ ಮುಖಾಂತರ ಕನೆಕ್ಟ್ ಆಗುತ್ತೆ. ಹಿಯರ್ ಯು ಹ್ಯಾವ್ ದ ಬ್ರೈನ್. ಓಕೆ, ದಿಸ್ ಇಸ್ about the flatworms, and here you have seen the examples. And this is the planaria, idu planaria, idu liver fluke, and this is the tapeworm. So with this I will be stopping today's class. So thank you students.